ಕಲೆಯ ಸಾವು ಬರುವುದು ಬಾಳು ಸುರಿಸಬಳು ತಾಯಿ ಕಣ್ಣೇರೇಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸಾರ ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸಾರ ಏಳೇಳು ಜನ್ಮಕ್ಕೂ ಬೇಡ ಮುಗದಾಣ ಹಿಡಿದು ಮೂಡಲು ಹೋರಿ ಜಗ್ಗಿದಂಗ ನಾನು ಕಿವಿ ಹಿಡಿದು ಜಗ್ಗುತ್ತಿರುವೆಯಲ್ಲಿ ನಾನೇನು ನಿನ್ನ ಪಾಲಿಗೆ ಬುಡ್ಡು ಬುಡ್ಡು ಹೋರಿ ಕಂಡಂಗೆ ಕಾಣುತ್ತಿರುವೆ ನೇನೆ ಬುಡ ಕಿವಿ ಕಿತ್ತೀತು ಇದು ನನ್ನ ಸ್ವಂತ ಕಿವಿ ಕಣೆ ಎಷ್ಟೊಂದು ಅಬ್ರಿಗೇಡಿತನ ಅಲ್ಲ ಕಾಲಗ ಕಂಜಿ ಕಾಮಿನಿ ವೇಷ ತೊಟ್ಟು ಮನೆಯಲ್ಲಿ ಕಾಲ ಕಳೆಯಬೇಕೆಂದು ಮಾಡಿರುವ್ರೇನು ಯಾರಾದ್ರೂ ನೋಡಿದರೆ ನಿಮ್ಮ ಮುಖದ ಮೇಲೆ ಚೀ ಹಾಕಿ ಚಿತ್ತಾರ ಬರೆದಾರು ಚಿತ್ತಾರ ನೋಡಿದವರ ಕಣ್ಣಿಗೆ ಕಾಣಿಸಿದರಲ್ಲವೇ ನಾನು ಗಂಡಸೆಂದು ಇದು ನೋಡಿಲ್ಲಿ ಇದೋ ನೋಡಿ ಅರಮನೆಯ ದಾಸಿಯಾದ ನನ್ನನ್ನು ಶಕುನಿ ಮಾವನರು ತಮ್ಮ ಗುಪ್ತ ಗೂಢಾಚರಣೆ ಗುಂಪಿನಲ್ಲಿ ಸೇರಿಸಿಕೊಂಡಿರುವರು ಹಾಗಾದರೆ ನನ್ನ ಸಾವನ್ನು ನಾನೇ ಕೈ ಹಿಡಿದು ಕರೆದುಕೊಂಡು ಬಂದಂತಾಯಿತು ಲೇ ಮದಾವಜಿ ನಿನ್ನ ಗಂಡ ಗೋರಿಗಿಡದ ಅಯ್ಯೋಯ್ಯೋ ಏನಿದು ಸಮಾಧಾನದಿಂದ ಮಾತನಾಡಿ ಹೇಗೆ ಮಾತನಾಡಲಿ ಮಾತು ಸೋತೋತು ಗೂಢಾಚಾರಿಣಿಯಾದ ನಿನ್ನ ದೆಸೆಯಿಂದ ಗೂಢಾಚಾರ್ಯರು ಯಾವುದೇ ಒಂದು ನೆಪ ಮಾಡಿಕೊಂಡು ನಮ್ಮ ಮನೆಗೆ ಬಂದೇ ಬರುವರು ಆಗ ಗೂಢಾಚಾರ್ಯರ ಕಣ್ಣಿಗೆ ನಾನು ಬಿದ್ದರೆ ನನ್ನ ಗತಿ ಬಿದ್ದರೇನಾಗುವುದು ಆಗಲೇ ನೀವೇ ಜಂಬ ಕೊಚ್ಚಿಕೊಂಡಿದ್ರಲ್ಲವೆ ಬಂದ ಗಂಡಸಿನ ಬಾಯಿ ಬೀಳುವಂತೆ ಬಡಿವಾರ ಬಡಿದ್ರಲ್ಲ ಅಬ್ಬ ಮಾತಿನ ಮಲ್ಲ ಹೋಗಲಿ ಬಿಡ ರಗಡಿ ಏ ಮದಹಂಸಿ ಶಕುನಿ ಮಾವನವರ ಗೂಢಾಚಾರಕ್ಕೆ ನೀನು ಯಾವ ಸಮಯದಲ್ಲಾದರೂ ಹೋಗಬಹುದಲ್ಲವೇ ಆಹಾ ಕಾಲ್ ತೊಳಕಾದಿತೋ ಶಕುನಿ ಮಾವನ ಶಲ್ಯ ಮಾವನ ಗತ್ತು ಗೊತ್ತಿರಲಿ ಗುಣವಂತಿ ಮುದುಕನಾದರೂ ಶಕುನಿ ಮಾವನ ಮಂಗತನ ಅಳುದಿಲ್ಲ ನಿನ್ನ ಶೀರಿಯ ನೀರಿಗೆಗಳನ್ನು ಅದಿಯುತ್ತ ಚಲ್ಪಲ್ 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 ನಡೆಯಾಗ ನಿನ್ನ ಸೀರಿ ಸಿಕ್ಕ ಬಿದ್ದಿತ್ತು ಅವನ ಮಾತಿನ ಮುಳ್ಳಿನ ಕಂಟ್ಯಾಗ ನೀನ್ಯಾಕೋದ್ಯೋ ಅವನ ತಂಟೆದಾಗ ಹೇಸಿ ಗಂಡತನ ಗಂಡತನ ನರಕದ ನಾಯ್ತನ ಹೇಳಿಯ ಹೆಂಡತಿ ಆಗ್ಬಾರ್ದು ಕೊಜ್ಜೇರ ಗೆಳತಿ ಆಗ್ಬಾರ್ದು ಇದೋ ನೋಡಿ ನಾನೀಗ ಶಕುನಿ ಮಾವನವರ ಗುಡಾರಕ್ಕೆ ಹೋಗಿ ಬರುವೆ ಮಾವನವರು ಒಂದು ವೇಳೆ ನಿನ್ನ ಗಂಡನೆಂದು ಕೇಳಿದರೆ ತಟ್ಟನೆ ಹೇಳಿಬಿಡು ಸ್ವತ್ತನೆಂದು ಕೊಟ್ಟಿ ಕಾಲ್ಗುಣದ ಹೆಣ್ಣೆ ನಿನಗೆ ಯಾಕೆ ಬೇಕಾಗಿತ್ತು ಈ ಗೂಢಾಚಾರಿಣಿಯ ಕೆಲಸ ಮೀಸ ಹೊತ್ತ ಗಂಡಸು ಸೀರೆಯನ್ನುಟ್ಟುಕೊಂಡು ಅಡಿಗೆ ಮನೆ ಮೂಳಾಗಿ ಕುಳಿತು ಬಿಟ್ಟರೆ ಹೊಟ್ಟೆ ಸಾಗುವುದು ಬೇಡವೇ ಹದಿನೈದು ದಿನದಿಂದ ಹೆಣ್ಣುಡಿಗೆಯಲ್ಲಿ ಕಾಲ ಕಳೆಯುತ್ತಿರುವ ನಿಮ್ಮೊಬ್ಬರ ದುಡಿಮೆಯಿಂದ ತುತ್ತಿನ ಚೀಲ ಹೇಗೆ ತುಂಬ್ಯಾವು ಆದ್ದರಿಂದ ಹೆಚ್ಚಿನ ಸಂಬಳ ಸಿಗಬಹುದೆಂದು ಗುಪ್ತ ಗೂಢಾಚಾರಣೆ ಗುಂಪಿನಲ್ಲಿ ಸೇರಿದೆ ಇಲ್ಲೇ ಒಂದು ಅಡ್ಲಿಗೆ ಹಿಡ್ಕೊಂಡು ಎಕ್ಕಯ್ಯ ಜೋಗಯ್ಯ ನಿನ್ನಾಲ್ಕು ಜಮದಗ್ನಿ ಪರಶುರಾಮ ನಿನ್ನಾಲ್ಕು ಎಲ್ಲಿ ಕಾಣಲಿ ಕಾಣೆ ಎಲ್ಲವ ನಂತ ಎಲ್ಲಿ ಕಾಣಲಿ ಕಾಣೆ ಎಲ್ಲಿ ಕಾಣಲಿ ಕಾಣೆ ಎಲ್ಲವ ನಂತ ಎಲ್ಲಿ ಕಾಣಲಿ ಕಾಣೆ ಬಾಳ ಮಂದಿರ ಬತ್ತಲ ಮಾಡಿದೆ ಎಲ್ಲವ ನೀನು ಸಿರಿ ಉಡಿಸಿ ಮೋಜು ನೋಡಿದೆ ಬಾಳ ಮಂದಿರ ಬತ್ತಲ ಮಾಡಿದೆ ಎಲ್ಲವ ನೀನು ಸಿರಿ ಉಡಿಸಿ ಮೋಜು ನೋಡಿದೆ ಗಂಡು ಹೋಗಿ ಹೆಣ್ಣು ಮಾಡಿದೆ ಹೆಣ್ಣು ಹೋಗಿ ಗಂಡು ಮಾಡಿದೆ ಗಂಡು ಹೋಗಿ ಹೆಣ್ಣು ಮಾಡಿ ಹೆಣ್ಣು ಹೋಗಿ ಗಂಡು ಮಾಡಿದೆ ಎಲ್ಲಿ ಕಾಣಲಿ ಕಾಣೆ ಎಲ್ಲವ ನಂತ ಎಲ್ಲಿ ಕಾಣಲಿ ಕಾಣೆ ಎಲ್ಲಿ ಕಾಣಲಿ ಕಾಣೆ ಎಲ್ಲವ ನಂತ ಎಲ್ಲಿ ಕಾಣಲಿ ಕಾಣೆ ಅಂತ ದಿನ ಎರಡು ಓಣಿ ಅಡ್ಡಡಿಕೆ ಬಂದ್ಬಿಟ್ಟಿದ್ದೆಪ್ಪ ಅಂದ್ರ ನಮ್ಮಿಬ್ಬರು ಹೊಟ್ಟಿಗೆ ಸಾಕಾಗಷ್ಟು ಕಾಳು ಸಿಗ್ತಿದ್ವು ಹಂಗು ಹಿಂಗು ಮಾಡಿ ಹದಿನೈದು ದಿವಸ ಕಳೆದಿದ್ವೆ ಇನ್ನ ಮೂರು ದಿನ ಉರುಳಿಸ್ಬಿಟ್ಟಿದ್ರ ಸಾಕಾಕಿತ್ತು ಗಂಡ ಏನಾಗುತ್ತಿತ್ತು ಯುದ್ಧ ಮುಗಿತೈತಂತ ಅರಮನೆಯ ಜ್ಯೋತಿಷ್ಯಗಾರರಾದ ಸಂಜೀವ್ ಭಟ್ರು ನನ್ನ ಮುಂದ ಹೇಳಿದ್ರು ಹೌದೇ ಹಾಗಾದ್ರೆ ಅರಮನೆಯ ಜ್ಯೋತಿಷ್ಯಗಾರರು ಜಯ ಯಾರ ಕಡೆಗೆ ಸಿಕ್ಕುತ್ತದೆಂದು ಹೇಳಿರುವರು ಪಾಂಡವರಿಗೆ ಎಲೇ ಮದಹಂಸಿ ಆ ಯುದ್ಧ ನಡೆದ ನೆಲದ ಮಹತ್ವವೇ ಆಗಿದೆಯಂತೆ ಹಸ್ತಿನಾವತಿ ಕಡೆ ನಿಂತವರಿಗೆ ಸೋಲು ಈ ಕಡೆ ನಿಂತವರಿಗೆ ಗೆಲುವು ಆ ನೆಲದ ಹೊಟ್ಟೆಯಲ್ಲಿ ಬ್ರಹ್ಮ ಕಪಾಲವಿದೆಯಂತೆ ಅಲ್ಲೊಂದು ಬ್ರಹ್ಮ ಕಪಾಲವಿದೆ
ಇದ್ರಿದ್ದಪ್ಪ ಇಲ್ಲ ಏನ್ ಮಾಡಿತ್ತು ಈಗ ನನ್ನ ಬೆನ್ನ ಹತ್ತೈತಿ ಈ ಬ್ರಹ್ಮ ಕಪಾಲ ಆ ಬ್ರಹ್ಮ ಕಪಾಲ ಯುದ್ಧದಾಗ ಬಿದ್ದ ರಕ್ತ ಕುಡಿದ್ರ ಈ ಬ್ರಹ್ಮ ಕಪಾಲ ನನ್ನ ರಕ್ತ ಕುಡಿಬೇಕಂತ ಒಂಚಕೊಂಡು ನಿಂತೈತಿ ಯಾರಿದ್ದೀರಮ್ಮ ಮನೆಯಲ್ಲಿ ಅಯ್ಯೋ ಗುಪ್ತ ಕೂಡ ಚಾರಿಣಿಯಾಗಿ ತಂದೆಯಲ್ಲಿ ನನ್ನ ಗಂಟಲಕ್ಕೆ ಗಾಣ ಇದೆಂತಹ ನಿಮ್ಮ ಅಕ್ಕಸ ಈಗ ನನ್ನ ಜೀವಕ್ಕಾಗುತ್ತಿದೆ ಕಕ್ಕಸ ಯುದ್ಧಕ್ಕೆ ನನ್ನನ್ನು ಹೊತ್ತುಕೊಂಡು ಹೋಗುವರು ಗಡಗಿ ಆ ಯಾರಿದ್ದೀರಿ ಮನೆಯಲ್ಲಿ ಅಯ್ಯೋ ಅಳುಮೋರೆ ಮಾಡಿಕೊಂಡು ನಿಲ್ಲಿ ಯುದ್ಧಕ್ಕೆ ಹೋದ ಗಂಡನ ಹೆಂಡತಿ ಅಂತೆ ನಗುಮೋರೆಯೊಳಾದ ನಾನು ಅಳುಮೋರೆ ನಿಂತ ಮಾಡಲಿ ನಗೆ ಗಣ್ಣಿನ ಬಿಗಿ ಬಂದು ಮಾಡಿ ತೇಲ್ ಗಣ್ಣಿನ ಕಳೆ ತಂದುಕೊಳ್ಳು ನಿನ್ನ ನಗೆ ಗಣ್ಣಿನ ಬಗೆ ನೋಡಿ ನಿಂದು ಬಿಗಿ ಬಂದಿಲ್ಲದ ಮನಸ್ಸಂತ ತಿಳ್ಕೊಂಡು ಅವನು ಬರ್ತಾನಲ್ಲ ಮುಂಡೆ ಮಗ ನಿನ್ನ ಮ್ಯಾಲೆ ಮನಸ್ಸಿಟ್ಟನು ಜ್ವಾಕಿ ಆಯ್ತು ನೀ ಹೋಗಿ ಬಿಡಿ ಬೇಗ ಹೋಗಿ ಬೇಗ ಹೋಗಿ ಹೋಗಿ ಯಾರಿರಮ್ಮ ಮನೆಯಲ್ಲಿ ಯಾಕಪ್ಪ ಈ ಮನೆಯಲ್ಲಿ ಗಂಡಸಿನ ಧ್ವನಿ ಕೇಳಿ ಬಂತಲ್ಲ ಅಯ್ಯೋ ಮಹಾರಾಯ ಈ ಮನೆಗಿರುವವನು ಒಬ್ಬನೇ ಒಬ್ಬ ಗಂಡಸು ಅವನನ್ನು ಮದುವೆ ಮಾಡಿಕೊಂಡು ಬಂದು 3 ತಿಂಗಳಾಗಲಿಲ್ಲ ಯುದ್ಧ ಪ್ರಾರಂಭವಾಯಿತು 15 ದಿನಗಳ ಹಿಂದೆ ಸಾಮ್ರಾಟರ ಸೈನ್ಯಕ್ಕೆ ಭರ್ತಿಯಾಗಿ ಹೋದ ನನ್ನ ಗಂಡ ಅಯ್ಯೋ ನನ್ನ ಚಂದ್ರಾಮ ನನಗಾಗಿ ಚಿಕ್ಕ ಸೀರೆ ತರ್ತೀನಂತ ಹೇಳಿ ಹೋದಿಲ್ಲ ಆ ಸಾಕು ಮಾಡು ನಿನ್ನ ಅಭಿನಯ ಎಲ್ಲ ಅಭಿನಯಗಳನ್ನು ಬಲ್ಲ ಶಕುನಿ ಮಾವನವರ ಶ್ರೇಷ್ಠ ಶಿಷ್ಯ ಶಂಕುದತ್ತ ನಾನು ಗಂಟಲವನ್ನು ಬಿಗಿಹಿಡಿದುಕೊಂಡು 108 ಮಾತನಾಡುವ ಈ ಹೆಣ್ಣಿನ ಲಂಪಟ ತಲವನ್ನು ಚೆನ್ನಾಗಿ ಬಲ್ಲೆ ಮನೆಯಲ್ಲಿ ಯಾರೋ ಕೆಮ್ಮಿದಂತೆ ಕಾಣುತ್ತಿದೆ ನೋಡಿಕೊಂಡು ಬರುತ್ತೆ ನಿನಗೆ ಬೇಡವನ್ನುವವರು ಯಾರು ಬೇಡ ಎಂದರೂ ಬಿಡುವವನಲ್ಲ ಈ ಬಹದ್ದೂರ ಬರುತ್ತೆ ಬೇಕಾದರೆ ಹಾಕಿ ನೋಡಿ ಅಳತೆ ಮತ್ತೆ ಮನೆಯಲ್ಲಿ ಯಾರಿಲ್ಲವೆಂದು ಹೇಳಿದ್ದೀಯಲ್ಲ ಹೇಳಿದ್ದೆ ಹಿತ್ತಲಿನ ಬಾಗಿಲಿನಿಂದ ಬಂದಿರಬಹುದು ಹೌದಮ್ಮ ಹಿತ್ತಲ ಬಾಗಿಲಿನಿಂದ ಒಳಗೆ ಕಾಲಿಡುವಷ್ಟರಲ್ಲಿ ಕೇಳಿ ಬಂದಿತು ಇವರ ಸೊಲ್ಲು ಅದಕ್ಕಾಗಿಯೇ ಗಡಿಗೆಯೊಳಗೆ ಅಡಗಿಕೊಂಡು ಕುಳಿತಿದ್ದೇನು ಚಾಲಕದ ರಣದಲ್ಲಿ ಕಣ್ಮರೆಯಾದನಂತೆ ನನ್ನ ಗಂಡ ಅಯ್ಯೋ ಗೆಳತಿ ನಿನಗೆ ನಗೆ ನನಗೆ ಹೊಗೆ ನೀರಳ ಗಂಡಿನ ಹೆಣ್ಣೆ ಹರಿಣಾಕ್ಷಿ ನಿನ್ನ ದಂತ ಗುಲಾಬಿ ಬಣ್ಣದ ಕೆನ್ನೆಯ ಮೇಲೆ ನನ್ನ ದಂತ ಮುದ್ರೆಯನ್ನು ಗೋಳೆ ಹೊದಲಿಗೆ ಬಿತ್ತಲ್ಲ ಒಗಟ್ಟು ಒಡೆದನಲ್ಲ ಅಂತೆ ನಿನಗೆ ಕೈ ಮುಗಿದು ಹೇಳುವೆನಲ್ಲ ನಾನಿವಳ ಗಂಡ ಎಂದು ಹೂ ಬಂಡ ನೀನು ಗಂಡಸಲವೇ ಅಲ್ಲೆಂದು ಯಾರು ಹೇಳಿದರು ನಾನು ಪುಲ್ಲಿಂಗನೆ ಆದರೆ ಯುದ್ಧಕ್ಕೆ ಮಾತ್ರ ಹೂ ಸ್ತ್ರೀ ಇವು ಎರಡರ ನಡುಕಲಿಂಗ ನೀನು ಕೈ ಮುಗಿತೀನಪ್ಪ ನಾನು ಯುದ್ಧಕ್ಕೆ ಮಾತ್ರ ಕರ್ಕೊಂಡು ಹೋಗಬೇಡ ನನ್ನೊಬ್ಬವನ್ನ ಬೀಜದ ಹೊರೆ ಅಂತ ತಿಳ್ಕೊಂಡು ಬಿಟ್ಟೋಗೋ ಮರಾಯ ಬಾಯಿ ಮುಚ್ಚು ಕೋತಿಯೆ ಹೇಳು ನಿನ್ನ ಹೆಸರೇನು ನನ್ನ ಹೆಸರು ನವಲಿ ಪಕ್ಕ ನಮ್ಮ ನಿನ್ನ ಹೆಸರು ನವಲಿ ಪಕ್ಕ ಬರ್ಕ ಬೇಸ್ ಬರ್ಕರಿ ನಿಮ್ಮಪ್ಪನ ಹೆಸರು ನಮ್ಮಪ್ಪನ ಹೆಸರು ಹೊನ್ನಿ ಕುಕ್ಕ ನಿನ್ನ ಅಡ್ಡ ಹೆಸರೇನು ಸಕ್ರಿ ಮುಕ್ಕ
ನಿನ್ನದಾವ ಕುಲ ನಮ್ಮದು ಕಲಬೆರಕಿ ಕುಲ ರೀ ಹಂಗಂದ್ರೆ ನಮ್ಮಪ್ಪ ಒಂದ ಜಾತಿವ ನಮ್ಮವ್ವ ಒಂದ ಜಾತಿಕಿ ಅದರ ಸಲುವಾಗಿ ನಮ್ಮದು ಕಲಬೆರಕಿ ಕುಲ ನಿನ್ನ ಎಂಟತಿ ಹೆಸರೇನು ಹೋಗಲಿ ಬಿಡ್ರಿ ನಾಚಿಗೆ ಬರ್ತೈತಿ ಇಲ್ಲಿ ಹೇಳು ಒಳ್ಳೆ ಹುಡ್ರಿ ಏ ಹೇಳತ್ತಿಲ್ಲ ಹೇಳಬಿಲ್ರೆ ಹಗ್ಗಿಲಿ ಪಡೆದ್ರ ಮಗ್ಗಲು ಬರ್ತಾಳ ಗಣಕಿಲಿ ಪಡೆದ್ರ ಕುಣಕೊಂತ ಬರ್ತಾಳ ಕಂಬಕ್ಕೆ ನಿಂತ್ಕೊಂಡು ಶಿಂಬಳ ನೆತ್ತಾಳ ಗ್ವಾಲ್ಯಾಗ ಕುಂತ್ಕೊಂಡು ಮಾಲ್ದಿ ತಿಂತಾಳ ಮದಹಂಸಿ ಏನೋ ಈಗ ಹೇಳಿದ್ರೆ ಒಗಟಿಟ್ಟು ಹೇಳಿದಿನ್ರಿ ಆ ಒಗಟೇನು ಬೇಡ ಹಂಗೆ ಹೇಳು ಮದಹಂಸಿ ಮದಹಂಸಿ ಅವಳದ ಯಾವ ಕುಲ ಅವಳದು ಕಲಬೆರಕೆ ಕುಲ ರೀ ಅವರಪ್ಪ ಆತ್ನ ಅವರವನು ಆಕೆ ಅದು ಏನ ಅಂತಾರಲ್ರಿ ಅಂತಿಗಂತೆ ಕೂಡಿದ್ರೆ ಮದುವೆ ಗಂಟು ಬೀಳುತ್ತಂತ ಸುದ್ದಿ ಅದ್ರ ಸಲುವಾಗಿ ನನಗೂ ಮದಹಂಸಿಗೂ ಮದಹಂಸಿ ಅರಮನೆಯ ದಾಸಿಯೊಬ್ಬಳು ಇರುವಳು ಅವಳೇ ಇವಳು ಇವಳೇ ಅವಳು ಏನಮ್ಮ ಅರಮನೆಯ ದಾಸಿಯಾದ ನೀನು ನಿನ್ನ ಗಂಡನನ್ನು ಗುಪ್ತವಾಗಿರಿಸಬೇಕೆ ನಾನೇನು ಮಾಡಲಿ ಇಂತ ಹೇಳಿ ಗಂಡನ್ನ ಗಂಡನನ್ನಾಗಿ ಪಡೆಯೋದು ನನ್ನ ಹಣೆ ಬರದಲ್ಲಿತ್ತು ನಾನೇನು ಮಾಡಲಿ ಹಾಗಾದರೆ ಇವನನ್ನು ಸಾಮ್ರಾಟ ಸೈನ್ಯಕ್ಕೆ ಭರ್ತಿ ಮಾಡಿಕೊಳ್ಳಲು ನಿನ್ನ ಅಭ್ಯಂತರವಿಲ್ಲ ತಾನೆ ನನ್ನದಾವ ಅಭ್ಯಂತರವೂ ಇಲ್ಲ ಆತಪ್ಪ ನವಲಿ ಪಕ್ಕ ತುಂಬಿದುಲೇ ನಿನಗ 100 ವರ್ಷ ಅಯ್ಯೋ ಕೈಲಾಸ ವಾಸಿಯಾದ ನಮ್ಮಪ್ಪ ಹೊನ್ನೆ ಕುಕ್ಕನೆ ನಮ್ಮ ವಂಶ ವೃಕ್ಷವು ಸಿಡಿ ಹಾದು ನಿಂತಿತೆ ನಿನ್ನ ಮಗನಾದ ನವಲಿ ಪಕ್ಕನ ರೂಪದಲ್ಲಿ ಶಕುನಿಯದ ಹುದ್ದದೊಳಡಗಿದ ಭೇದ ನೀತಿ ಎಂಬ ನಾಗಿನಿಯ ಪೂತ್ಕಾರ ಜ್ಯೋತಿ ಜಳ ಹೊಡೆದು ಕಮರುವವು ಕೋಮಲ ಕರಳ ಸೌಹಾರ್ದ ಸೂತ್ರಗಳು ಬೋಧಿಸತ್ವಪಟ್ಟುಕೋಟಿ ಬೋಧಿಸತ್ವಪಟ್ಟುಕೋಟಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿಯಾಗುವುದು ಕೋಮು ಜಾತಿ ಜಗಳದ ಗಚ್ಚರೆಯಲ್ಲಿ ಸರಸ್ವತಿ ತಂಪೂರಿ ಬಿರಿದು ಭೈರವ ಬೇರಿಯಾಗುವುದು ಕುಲಾಭಿಮಾನದಲ್ಲಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ ಇದರದೊಂದು ಕಿಡಿಯಗೆದು ನಿರ್ಮಿಸಿವೆ ಕಾಳ ಕಡಲನೆಯ ಕರಣ ಶ್ವತ್ಥಾಮರ ಮಧ್ಯದಲ್ಲಿ Thank you.
ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾಳ ಯಮ ಅಶ್ವತ್ಥಾಮನದು ಅಶ್ವತ್ಥಾಮನದು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ ಬಿಂದು ಒಂದು ಸಿಂಧುವನ್ನುಂಗುವ ಬಿಂದು ಒಂದು ಸಿಂಧುವನ್ನುಂಗುವ ಕ್ರಿಯೆ ಕಾಣುತ್ತದೆ ಅಶ್ವತ್ಥಾಮರೆದೆಯೋ ಅಶ್ವತ್ಥಾಮ ಅವನಂದು ಉರಿಗಣ್ಣ ಶೂರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರರ ಸಾಯನವೇ ತುಂಬಿ ತುಳುಕುತ್ತದೆ ಅಶ್ವತ್ಥಾಮರೆದೆಯೋ ದುರ್ಯೋಧನ ದಂಡಾಧಿಪತಿಯ ಪಟ್ಟವನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರು ಮತ್ತೆ ಅಳಿಗಾಲವಿಲ್ಲ ಕುರುಡನ ಕುನ್ನಿಗಳಿಗೆ ಆದ್ದರಿಂದ ಹೂಡಿ ಒಡೆಯುವೆ ದುರ್ಯೋಧನ ನದಗೆರಡು ಬಾಣಗಳನ್ನು ಗರತಿ ಗರತಿ ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ ಇನ್ನೊಂದು ಜಾತಿ ದ್ವೇಷದ ರಾಮ ಬಾಣ ನಗೆ ನಗೆ ಮಾಮ ನಗೆ ಈ ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ ಈ ಕೌರವೇಶನು ಮಾಪ್ಪಲಕ್ಕೆ ಮೂಲಾಧಾರನಂತಿದ್ದ ಮೊತ್ತಜ್ಜ ಭೀಷ್ಮಾರ್ಯರು 10 ದಿನ ಒಡೆದಾಡಿ ಕೃಷ್ಣನ ಕುಹಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣ ಮಂತ್ರದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ ಧನುರಾಚಾರ್ಯ ದ್ರೋಣಾಚಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲು ಗುರು ದೇವತೆಯು ಕುರುಡಾದ ಸಮಯದಲ್ಲಿ ನಗೆ ನಿಮಗೆ ಮಾಮ ಮತ್ತನಿಗೆ ಇದಾವನಿಗೆ ನನ್ನ ಅಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಸೆಯಲ್ಲಿ ನಗುವ ನಂಜುನಗೆ ಮಾಮ ದುರ್ಲಭವಾದ ವೀರ ರಕ್ತಗಳಿಂದ ರಂಜಿತವಾದ ಧೃತರಾಷ್ಟ್ರ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಆ ಸೂಳೆಯ ಹೊಟ್ಟೆಯ ಕುನ್ನಿಗಳಿಗೆ ಮಾಮ ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿಮುಟ್ಟಾಗಿದೆ ಪಾಂಡವರನ್ನು ಹಡೆದ ಕುಂತ ಮಾದ್ರಿಯರು ಅದರ್ಮಿಣಿಯರು ಅವರ ಪಟ್ಟದರ್ಶಿಯಂತೆಯ ದ್ರೌಪದಿ ಅವಳಂತೂ ಪ್ರತಿ ಸೂಳೆ ಇತ್ತ ಈ ಕೌರವರ ತಾಯಿಯಾದ ಗಾಂಧಾರಿ ಗರತಿರತುನ ಅವರ ಪಾವಿತ್ರ್ಯ ದೊರೆಯಲು ಈ ಪುತ್ರರಿಗೆ ಪರಾಜಯವೇ ಸಾವಿತ್ರಿ ಸದೃಶ್ಯಳಾದ ಭಾನುಮತಿಯ 35 ದಿನದ ಮೂಗುತಿಗೆ ಬಂಗ
ಪುಣ್ಯದ ಬೆಳಸಿಗೆ ಬಹು ಭಯ, ಪಾಪದ ವಿಷಭಯ ಬೆಳಸಿಗೆ ರೋಗಾಣುಗಳು ಕ್ರೀಡೆ ಅತ್ಯಂತ ವಿರಳ. ಕೌರವರು ಪುಣ್ಯದ ಬೆಳಸಿ, ಪಾಂಡವರು ಪಾಪದ ಬೆಳಸಿ. ಹಾಗಾದರೆ ಮಾಮ, ಅದಾವ ರೋಗ ಅಂಟಿಕೊಂಡಿದೆ ಈ ಪುಣ್ಯದ ಬೆಳಸಿಗೆ? ಏನು ಹೇಳಲಿ ದುರ್ಯೋಧನ, ನಾರಿಯ ಅಂತರಂಗವ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನಿ ಬುದ್ಧಿಗೆ. ಹರಳಿದ ಹೂವಿನ ಹೊಟ್ಟೆಯೋಳ್ ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತದೆ ಪುಣ್ಯ ಮೂಕತನದಿ ನಿನ್ನ ಬಾನಮತಿಯ ಶೀಲದ ಹೊಟ್ಟೆಯಲ್ಲಿ. ಮಾಮ ಮಾಮ, ಅಂದು ನಿನ್ನನ್ನು ಬಿಗಿದೀರ್ಥ ಆ ಗಂಧರ್ವನು ಕಟ್ಟಿದ ಕೋಡಗದ ಕಟ್ಟಿದ ಕಟ್ಟು ಬಿಚ್ಚಲಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಗೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚ.